ನೋಡ್ತಾ ಇದ್ದೀರಾ ನ್ಯೂಸ್ ಅಲರ್ಟ್ ನಾನು ಸುಧಾ ಗೌಡ ಇದು ಸುದ್ದಿ ಸಮಯ ಅಕ್ರಮವಾಗಿ ಶ್ರೀಗಂಧದ ಮರ ಕಡಿಯೋದಕ್ಕೆ ಈಗಾಗಲೇ ಬಹಳಷ್ಟು ಪ್ರಕರಣಗಳಲ್ಲಿ ಈ ರೀತಿಯಾದಂತ ಒಂದು ಪ್ರಕರಣಗಳು ನಡೆಯತಾ ಇದೆ ಅಕ್ರಮವಾಗಿ ಶ್ರೀಗಂಧದ ಮರಗಳನ್ನ ಕಡಿಯಲಾಗ್ತಾ ಇದೆ ಅಂತ ಒಂದು ಪ್ರಕರಣಗಳು ಬಹಳಷ್ಟು ಜಿಲ್ಲೆಗಳಲ್ಲೂ ಕೂಡ ನಡೆಯತಾ ಇರುವಂತದ್ದು ಶ್ರೀಗಂಧದ ಮರ ಕಡಿಯೋದು ಈಗಾಗಲೇ ಅಪರಾಧ ಅಂತ ಗೊತ್ತಿದ್ರೂ ಕೂಡ ಶ್ರೀಗಂಧದ ಮರಗಳರ ಮೇಲೆ ಫೈರಿಂಗ್ ಅನ್ನು ನಡೆಸಲಾಗಿದೆ ಶ್ರೀಗಂಧದ ಮರ ಕಡಿಯೋದಕ್ಕೆ ಯತ್ನಿಸಿದವರ ಮೇಲೆ ಫೈರಿಂಗ್ ನಡೆಸಿರುವಂತ ಘಟನೆ ತುಮಕೂರು ಜಿಲ್ಲೆಯ ಮಾರಶೆಟ್ಟಿಹಳ್ಳಿ ಮೀಸಲು ಅರಣ್ಯ ಪ್ರದೇಶದಲ್ಲಿ ನಡೆದಿರುವಂತದ್ದು ಸದ್ಯ 12 ಜನರ ತಂಡವೊಂದು ಶ್ರೀಗಂಧದ ಮರ ಕಡಿಯೋದಕ್ಕೆ ಯತ್ನಿಸಿತ್ತು ಇದೇ ವೇಳೆ ಕಳ್ಳರ ತಂಡವನ್ನ ಸುತ್ತುವರೆದ ಫಾರೆಸ್ಟ್ ಗಾರ್ಡ್ಗಳು ಸರೆಂಡರ್ ಆಗೋದಕ್ಕೆ ಸೂಚಿಸಿದ್ದಾರೆ ಆದರೆ ಕಳ್ಳರು ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಫೈರಿಂಗ್ ಮಾಡಿರುವುದಾಗಿ ತಿಳಿದು ಬಂದಿದೆ ಇನ್ನು ಕಳ್ಳರನ್ನ ಚೇಸ್ ಮಾಡಿದ ಅರಣ್ಯ ಅಧಿಕಾರಿಗಳು ಮೂವರು ಶ್ರೀಗಂಧದ ಕಳ್ಳರನ್ನ ಬಂಧಿಸಿದ್ದು ಓರ್ವ ಕಳ್ಳ ಗಾಯಗೊಂಡಿದ್ದಾನೆ ಸದ್ಯ ಗಾಯಗೊಂಡ ಗಂಧದ ಚೋರರನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಹುಬ್ಬಳ್ಳಿ ಧಾರವಾಡ ನಗರ ಪಾಲಿಕೆ ಚುನಾವಣೆಯಲ್ಲಿ ಬಿಜೆಪಿ ಗೆಲುವು ಖುಷಿ ತಂದಿದೆ ಇದಕ್ಕೆ ಶ್ರಮಿಸಿದ ರಾಜ್ಯಾಧ್ಯಕ್ಷ ಕಟೀಲು ಹಾಗೂ ಕಾರ್ಯಕರ್ತರಿಗೆ ಧನ್ಯವಾದ ತಿಳಿಸುತ್ತೇನೆ ಅಂತ ಸಿಎಂ ಬಸವರಾಜ ಬೊಮ್ಮಾಯಿ ಸಂತಸ ವ್ಯಕ್ತಪಡಿಸಿದ್ದಾರೆ ಸದ್ಯ ಬೆಂಗಳೂರಿನಲ್ಲಿ ಚುನಾವಣೆ ಫಲಿತಾಂಶದ ಬಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಿಎಂ ಬೊಮ್ಮಾಯಿ ಬೆಳಗಾವಿಯಲ್ಲಿ ಎಂಇಎಸ್ ಜೊತೆ ಕಾಂಗ್ರೆಸ್ ಕೈ ಸೇರಿಸಿದೆ ಎನ್ನಲಾಗ್ತಾ ಇತ್ತು ಆದರೆ ಜನ ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದ್ದಾರೆ ಅಂತ ತಿಳಿಸಿದರು ಇನ್ನು ಕಲಬುರಗಿಯಲ್ಲಿ ಕೂಡ ನಾವು ಹೆಚ್ಚಿನ ಪ್ರಮಾಣದ ಗೆಲುವನ್ನ ಕಂಡಿದ್ದೇವೆ ಇದೆಲ್ಲ ಮುಂದಿನ ದಿನಗಳಲ್ಲಿ ಬಿಜೆಪಿಗೆ ಬೆಂಬಲ ಸಿಗುವ ಲಕ್ಷಣ ತೋರಿಸ್ತಾ ಇದೆ ನಮ್ಮ ಮೇಲೆ ಎಸ್‌ವೈ ಹಾಗೂ ಎಲ್ಲಾ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಇದೆ ಅಂತ ಹೇಳಿದರು ನಮ್ಮ ಡಿಜಿ ಅವರಿಗೆ ಒಂದು ಡ್ಯಾಶ್ ಬೋರ್ಡ್ ಇರಬೇಕು ನಮ್ಮ ಎಲ್ಲಾ ಎಸ್ಪಿಗಳಿಗೂ ಒಂದು ಡ್ಯಾಶ್ ಬೋರ್ಡ್ ಇರಬೇಕು ನಿರಂತರವಾಗಿ ಅವರ ಕೇಸ್ಗಳನ್ನು ಮಾನಿಟರ್ ಮಾಡಬೇಕು ಮತ್ತೆ ನಾವು ಹಿಡಿದು ಚಾರ್ಜ್ ಶೀಟ್ ಮಾಡಿರುವಂತ ಅಪರಾಧಗಳಿಗೆ ಶಿಕ್ಷೆ ಪ್ರಮಾಣ ಈಗಿದೆ ಅದು ಸ್ಯಾಟಿಸ್ಫ್ಯಾಕ್ಟರಿ ಇಲ್ಲ ಇನ್ನ ಹೆಚ್ಚಿನ ರೀತಿಯಲ್ಲಿ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಅದಕ್ಕೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಮತ್ತು ಪ್ರತಿಯೊಂದು ಕೇಸಿನ ವಿಶ್ಲೇಷಣೆ ಆಗಬೇಕು ಅದರಲ್ಲಿರುವಂತ ಕೋರ್ಟ್ಗಳ ಅಬ್ಸರ್ವೇಷನ್ ಅನ್ನು ಗಮನಿಸಿ ಮುಂದಿನ ತನಿಖೆಗಳಲ್ಲಿ ಅವುಗಳು ತಪ್ಪು ಆಗದಂತೆ ನೋಡಿಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು ಮತ್ತು ಯಾವುದೇ ಹಂತದಲ್ಲಿ ಈ ಏಜೆಂಟ್ಸ್ಗಳಾಗಲಿ ಅಥವಾ ಕ್ರಿಮಿನಾಲಿಟಿ ಇದ್ದವರಾಗಲಿ ಸಂಬಂಧಗಳನ್ನು ಇಟ್ಟುಕೊಳ್ಳೋದು ಅನ್ನುವಂಥ ಹಲವಾರು ವಿಚಾರಗಳನ್ನು ಹೇಳಿದ್ದೇನೆ ಮತ್ತು ಜನಸಾಮಾನ್ಯರಿಗೆ ಸಾಮಾನ್ಯವಾಗಿ ಕೇಳಿಬರುವಂತ ಹಲವಾರು ವಿಚಾರಗಳಿದ್ದಾವೆ ಉಚಿತ ಭವಿಷ್ಯ ಖಚಿತ ಪರಿಹಾರ ಪರಿಹಾರದಲ್ಲಿ ಚಾಲೆಂಜ್ ಭಗವತಿ ನಾರಾಯಣಿ ಜ್ಯೋತಿಷ್ಯ ಕೇಂದ್ರ ಕೊಳ್ಳೇಗಾಲ ಹಾಗೂ ಕೇರಳದ ಸುಪ್ರಸಿದ್ಧ ಜ್ಯೋತಿಷ್ಯರಾದ ಪಂಡಿತ್ ಶ್ರೀ ರಾಮದೇವ್ ಭಟ್ ಜಾತಕ ಹಸ್ತರೇಖೆ ಕವಡೆ ಪ್ರಶ್ನೆ ವಾಸ್ತುಶಾಸ್ತ್ರ ಫೋಟೋ ನೋಡಿ ನಿಮ್ಮ ಜೀವನದ ಸಂಪೂರ್ಣ ಭವಿಷ್ಯ ನುಡಿಯುವ ದೈವಶಕ್ತಿ ಜ್ಯೋತಿಷ್ಯರು ವಿದ್ಯೆ ಉದ್ಯೋಗ ಮದುವೆ ಸಂತಾನ ವ್ಯಾಪಾರದಲ್ಲಿ ತೊಂದರೆ ಆರೋಗ್ಯದಲ್ಲಿ ತೊಂದರೆ ಮಾನಸಿಕ ಕಾಯಿಲೆಗಳು ಲೈಂಗಿಕ ಸಮಸ್ಯೆ ವಿದೇಶ ಪ್ರಯಾಣ ಸ್ತ್ರೀ ಪುರುಷ ವಶೀಕರಣ ಪ್ರೀತಿ ಪ್ರೇಮದಲ್ಲಿ ಮೋಸ ಶತ್ರುನಾಶ ಶತ್ರುವಶ ಮಾಟ ಮಂತ್ರ ವಾಮಾಚಾರ ಇನ್ನೂ ನಿಮ್ಮ ಜೀವನದ ಗುಪ್ತ ಘೋರ ನಿಗೂಢ ಸಮಸ್ಯೆಗಳಿಗೆ ಕೇರಳ ಪದ್ಧತಿಯಲ್ಲಿ ಅಷ್ಟಮಂಗಲ ಪ್ರಶ್ನೆಯಿಂದ ತಾಂತ್ರಿಕ ದೈವಿಕ ರಹಸ್ಯ ಪೂಜೆಗಳಿಂದ ಫೋನಿನ ಮುಖಾಂತರವೇ ಶಾಶ್ವತ ಪರಿಹಾರ ಶತಸಿದ್ಧ ಭವ್ಯ ಭವಿಷ್ಯದ ಕನಸು ನನಸಾಗಲು ಇಂದೇ ಕರೆ ಮಾಡಿ ದೂರವಾಣಿ ಸಂಖ್ಯೆ 9945852
1417 ಕಳೆದ 36 ವರ್ಷದಿಂದ ಬೆಳಗಾವಿ ಮಹಾನಗರ ಪಾಲಿಕೆ ಆಳಿದ ಎಂಇಎಸ್ಗೆ ಭಾರೀ ಮುಖಭಂಗ ಎದುರಾಗುವ ಸಾಧ್ಯತೆಗಳಿದ್ದು ಬಿಜೆಪಿ ಬೆಳಗಾವಿ ಪಾಲಿಕೆಯ ಚುಕ್ಕಾಣಿ ಹಿಡಿಯೋದು ಬಹುತೇಕ ಫಿಕ್ಸ್ ಆಗಿದೆ. ಸದ್ಯ ಬೆಳಗಾವಿ ಪಾಲಿಕೆ ಚುನಾವಣೆಯ ಮತ ಎಣಿಕೆ ಕಾರ್ಯ ಬಿಕೆ ಮಾಡೆಲ್ ಸ್ಕೂಲ್ನಲ್ಲಿ ಭರದಿಂದ ಸಾಗಿದೆ. ಈ ವೇಳೆ ತಮ್ಮ ಪಕ್ಷ ಮುನ್ನಡೆ ಪಡಿತಾ ಇದ್ದಂತೆ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವ ಆಚರಣೆಗೆ ಮುಂದಾಗಿದ್ದರು. ಆದರೆ ಪೊಲೀಸರು ಜನರನ್ನು ಚದುರಿಸಲು ಲಾಠಿ ಚಾರ್ಜ್ ಮಾಡಿದ್ದಾರೆ. इन्नु कोरोना नियम उल्लंघिसि सावीरारु संख्य बीजेपी कार्यकर्तरु मत एणिके केंद्रद मुंदे जमायिसिद्दु कोरोना नियमगळन्नु उल्लंघिसि विजयोत्सव आचरणेगे मुंदागिद्दारे. इदे वेळे परिस्थिति हतोटिगे सिगदे पोलीसरु लाठी चार्ज आरंभिसिद्दारे. इदे वेळे मत एणिकेगू मुन्नवे कोरोना कारणदिंद फलितांशद बळिक विजयोत्सव आचरणे माडोदु गेद्द अभ्यर्थिगळन्न मेरवणिगे माडोदु सेरिदंते भारी संख्येयल्लि जन सेरुवुदन्न निषेध माडि सूचने नीडलागित्तु. ಈ ನಡುವೆಯೂ ಭಾರಿ ಸಂಖ್ಯೆಯಲ್ಲಿ ಸೇರಿದ್ದ ವಿವಿಧ ಕಾರ್ಯಕರ್ತರು ಬಣ್ಣ ಎರಚಿಕೊಂಡು ಸಂಭ್ರಮಾಚರಣೆ ಮಾಡುತ್ತಾ ಇದ್ದ ದೃಶ್ಯಗಳು ಕಂಡುಬಂದಿತ್ತು. ಕ್ಷಣದ ಸುದ್ದಿಗಳು ನೋರ್ತಾರಿ ನ್ಯೂಸ್ ಅಲರ್ಟ್ ಇದು ನಿಮ್ಮಿಂದ ನಿಮಗಾಗಿ. And you're watching News Alert. Facebook ali like maadi, YouTube ali subscribe maadi, share maadi, like maadi, comment maadi, Play Store ali app na download maadi, enjoy maadi. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭುವನೇಶ್ವರ್.